ನೆನ್ಸ್ಕೊ ನಿನ್ ಮಂದೇವ್ರನ್ನ. ಅದೇನೋ ಎಗ್ರಿ ಎಗ್ರಿ ಮಾತಾಡ್ತಿದ್ಯಲ್ಲ ಹೆಣ್ಣಿನ ಬಗ್ಗೆ. ಈಗ ಮಗಳು ಮಾತಾಡೋ. ಮಾತ್ ನಿಂತೋಯ್ತಾ ಅಥವಾ ಧೈರ್ಯ ಸಾಲ್ದ? ಮಾತಾಡೋ ಅಂಬಿಕಾ. ಪ್ಲೀಸ್, ನಾನು ಹೊರಟೋಯ್ತೀನಿ ಅಂಬಿಕಾ. ಪ್ಲೀಸ್ ಪ್ಲೀಸ್ ಅಂಬಿಕಾ. ಅಂಕಲ್ ನೀವೇ ಬಂದ್ಬಿಟ್ರ? ಏಯ್, ಏನೇನ ಬುದ್ಧಿ ಮೊಣಕಾಲ ಕೆಳಗೆ ಅಂತ ತೋರ್ಸೇ ಬಿಟ್ಟಲ್ಲಿ. ಮಾತಾಡಿ. ನೆನ್ಸ್ಕೊ ನಿನ್ ಮನೆ ದೇವ್ರನ್ನ. ನೆನ್ಸ್ಕೊ ನಿನ್ ಮನೆ ದೇವ್ರನ್ನ. ಏ ನೆನ್ಸ್ಕೊಳ್ಳಿ. ಇವತ್ತು ನಿನ್ ಪ್ರಾಣ ನನ್ನ ಕೈಲಿ ಇಲ್ಲ. ನೀನ್ ನನ್ನ ಒಳಾಗ್ಬೇಕು ಇಲ್ಲ ಸಾಯ್ಬೇಕು ಅಷ್ಟೇ. ಬೇಡ, ನನ್ನೇನು ಮಾಡಬೇಡ. ಇಷ್ಟೊತ್ತು ಮಾತಾಡ್ತಾ ಇದ್ದಲ್ಲ, ಮಾತಾಡಿ. ಮಾತಾಡಿ ಮಾತಾಡಿ. ಬಹುದಿನದ ಕನಸು ಇವತ್ತು ನೆರವೇರಿತು. ನಾಳೆ ಅರವಿಂದಿನ ಜೊತೆ ಮದುವೆ. ಆದ್ರೆ ಇವತ್ತು ನನ್ನ ಮೊದಲ ರಾತ್ರಿ. ಹೇಗೆ ಮಾಂತೇಶ್? ಹೇಳ್ತಾರೆ ಗೊತ್ತಾ, ಯಾರವು ಯಾರ ಮುಡಿಗೋ ಅಂತ. ಗೊತ್ತಾಯ್ತಾ? ದೇವರ ಮುಡಿಯ ಸೇರುವ ಹೂವು ಹೆಸರಿಗೆ ಬಿತ್ತಲ್ಲ. ದೇವರ ಮುಡಿಯ ಸೇರುವ ಹೂವು ಹೆಸರಿಗೆ ಬಿತ್ತಲ್ಲ. ಆಸರೆ ಇಲ್ಲದ ಬಳ್ಳಿಯು ಈಗ ನಾಶವಾಯಿತಲ್ಲ. ಆಸರೆ ಇಲ್ಲದ ಬಳ್ಳಿಯು ಈಗ ನಾಶವಾಯಿತಲ್ಲ. ಯಾವ ಶಿಲ್ಪಿ ಎತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ. ಯಾಕೆ ಯಾಕೆ ಈ ರೀತಿ ಶಿಕ್ಷೆ ಕೊಟ್ಟೆ? ಯಾಕೆ ನಮ್ಮಂತ ಹೆಣ್ಣು ಮಕ್ಕಳನ್ನ ಬಡತನದಲ್ಲಿ ಹುಟ್ಟಿಸ್ತೀಯ? ಬಡತನದಲ್ಲಿ ಹುಟ್ಟಿಸ್ತೀಯ? ಯಾಕೆ ಶ್ರೀಮಂತರ ಬಾಯಿಗೆ ಹಾಕ್ತೀಯ? ಶ್ರೀಮಂತರು ಏನ್ ಮಾಡ್ತಾರೋ ಅದೇನಾ? ನಮ್ಮಂತವ್ರಿಗೆ ಬೆಲೆನೇ ಇಲ್ವಾ? ಯಾಕೆ ಗೌರ್ಮೆಂಟ್ ಶಿಕ್ಷೆ ಕೊಟ್ಟೆ? ಯಾವುದೇ ಚಿಂತೆ ಇಲ್ಲದೆ ಸಂತೆಯಲ್ಲಿ ನಿಂತ್ಕೊಂಡು ಆ ಚಂದ್ರನ ಬೆಳದಿಂಗಳಲ್ಲಿ ನನ್ನ ಪ್ರಿಯಕರನಿಗೋಸ್ಕರ ಕಾಯ್ತಾ ಮದುವೆ ಹಾಗಾಗ್ಬೇಕು ಹೀಗಾಗ್ಬೇಕು ಅಂತ ನೂರಾರು ಕನಸುಗಳನ್ನ
ನನ್ನಣ್ಣ ಅರವಿಂದ್ ನಾನು ಪವಿತ್ರನು ಅನ್ಕೊಂಡಿದ್ದಾರೆ. ಈಗೇನಾದ್ರೂ ನಾನು ಪವಿತ್ರನು ಅಲ್ಲ ಅಂತ ಗೊತ್ತಾದ್ರೆ ಎದೆ ಹೊಡ್ಕೊಂಡು ಸತ್ತೇ ಬಿಡ್ತಾನೆ. ಇಂಥ ಸೋತು ಮುಖವನ್ನ ಅವನಿಗೆ ತೋರಿಸಬಾರ್ದು. ನಾನು ಬದುಕಿರಬಾರ್ದು. ನಾನೇನ್ ಮಾಡ್ಲಿ? ಹೌದು ಸ್ವಲ್ಪ ಹೊತ್ತು ಇದು ಹೌದು ನನ್ನ ಬೇಡ ಕಡೆ ನಿನ್ನ ಪವಿತ್ರವಾದ ಪ್ರೇಮ ನಿನ್ನ ಶ್ರೀಮಂತಿಕೆ ಸ್ವರ್ಗ ಸಮಾನವಾಗಿರೋ ನಿನ್ನ ಸೌಂದರ್ಯ ಶ್ರೀಗಂಧದಷ್ಟೇ ಪರಿಶುದ್ಧವಾದ ನಿನ್ನ ಗುಣ ಇದು ಮುಂದೆ ನನ್ನಲ್ಲಿ ನನ್ನ ಕಣ್ಣಿನಲ್ಲಿ ಸ್ವರ್ಗ ನಿಜಕ್ಕೂ ಕಾಣ್ತಾ ಇದೆ. ನನ್ನ ಮದುವೆಯ ನಿರೀಕ್ಷಣೆಯಲ್ಲಿ ಕಾಯ್ತಾ ಇದ್ದೀನಿ. ನೀನಿಲ್ಲೇ ನಾನೇ ಭೂಮಿ ಮೇಲೆ ನೀವು ತಿಳ್ಕೊಂಡಿರೋ ಅಂಬಿಕಾ ಈಗ ನಾನಲ್ಲ. ನೀವು ನನ್ನನ್ನ ಹಾಲಿನಷ್ಟೇ ಪವಿತ್ರಳು ಅನ್ಕೊಂಡಿದ್ದೀರಿ. ಆದ್ರೀಗ ಆ ಹಾಲಿನಲ್ಲಿ ವಿಷ ಬೆರೆತು ಹೋಗ್ಬಿಟ್ಟಿದೆ. ಅಮೃತಕ್ಕೆ ಯಾವುದೋ ಮೃಗ ಬಂದು ವಿಷ ಬೆರೆಸಾಯಿತು. ಇಲ್ಲ, ಈ ಹಸಿದ ದೇವನ್ನ ನಿಮ್ಗೆ ಅರ್ಪಿಸ್ಲಾರೆ. ನನ್ನ ನಿಮ್ಮ ಮದುವೆ ಹಾಗಿರ್ಬೇಕು ಹೀಗಿರ್ಬೇಕು ಅನ್ಕೊಂಡು ಬೆಳಿಗ್ಗೆನೆ ಮದ್ವೆ ಇಟ್ಕೊಂಡು ಈಗ ನಾನು ನಾಯಿ ಮುಟ್ಟಿದ ಬಳಿಕ ಆಗೋಗುತ್ತೆ. ಇಲ್ಲ, ನಾನ್ ಬದುಕಿರ್ಬಾರ್ದು. ನಾನೇ ಮುಖ ತೋರಿಸ್ಬಾರ್ದು. ಈ ನಾಯಿ ಮುಟ್ಟಿದ ಮಡಿಕೆ ನನ್ನ ನಿಮಗೆ ಅರ್ಪಿಸ್ಲಾರೆ. ನಾನ್ ಬದುಕಿರ್ಬಾರ್ದು.